walking the road. ಹಲೋ ಹಾಯ್ ನಮಸ್ತೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಎ ವೆರಿ ಹ್ಯಾಪಿ ನ್ಯೂ ಇಯರ್. ಸೊ ನಾವಿವತ್ತು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ ನಮ್ಮ ಅಮ್ಮ ಅವರ ತಂಗಿ ಫಾರ್ಮ್ ಹೌಸ್ಗೆ ಹೋಗ್ತಾ ಇದ್ದೀವಿ. ಇದಿರೋದು ಬೈರ್ಕೂರು ಅಂತ. ಮುಲ್ಬಾಗ್ಲಿಂದ ಒಂದು 15-20 ಮಿನಿಟ್ಸ್ ಜರ್ನಿ. ಇಲ್ಲಿ ರೀಚ್ ಆದ್ವಿ. ಇಲ್ಲಿ ನನ್ನ ಕಸಿನ್ ಕೂಡ ಆಪೋಸಿಟ್ ಡೈರೆಕ್ಷನಲ್ಲಿ ವ್ಲಾಗ್ ಮಾಡ್ಕೊಂಡು ಬರ್ತಿದ್ಲು. ಯು ಕ್ಯಾನ್ ಚೆಕ್ಔಟ್ ಅವರ್ ಚಾನಲ್, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದು ತುಂಬ ಫನ್ ಫೀಲ್ಡ್ ವ್ಲಾಗ್ ಆಗಿರುತ್ತೆ. ನನ್ನ ಕ್ಲೋಸ್ ಸರ್ಕಲ್ಗೆ ಗೊತ್ತು ನಾವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಬಿಕಾಸ್ ವಿ ಫ್ರೀಕ್ವೆಂಟ್ಲಿ ಮೀಟ್ ಮಾಡಿದಾಗ ತುಂಬ ಎಂಜಾಯ್ ಮಾಡ್ತೀವಿ. ಖುಷಿ ಏನು ಅಂದರೆ ಈ ವ್ಲಾಗ್ ಮುಖಾಂತರ ನಿಮಗೂ ಗೊತ್ತಾಗುತ್ತದು. ಸೊ ಟು ಜಸ್ಟ್ ಬ್ರೀಫ್ ಯು, ಅಮ್ಮಗೆ ಇಬ್ಬರು ತಂಗಿದಿರು, ಒಬ್ಬ ತಮ್ಮ. ಇಲ್ಲಿ ನೀವು ನೋಡ್ತಿರೋದು ಫಸ್ಟ್ ತಂಗಿ ಗ್ರೀನ್ ಚೂಡಿದಾರಲ್ಲಿರೋದು ಗೀತಾ ಅಂತ. ಪಕ್ಕದಲ್ಲಿರೋದು ಸುಜಾತ ಆಂಟಿ ಅಂತ ನಮ್ಮ ರಿಲೇಟಿವ್. ಆ್ಯಂಡ್ ಸೆಕೆಂಡ್ ತಂಗಿ ರೇಖಾ ಅಂತ, ಶಿ ಇಸ್ ಅ ಲಾಯರ್ ಬೈ ಪ್ರೊಫೆಷನ್. ಆ್ಯಂಡ್ ಅವ್ರ ಫಾರ್ಮ್ ಹೌಸ್ಗೆ ನಾವು ಬಂದಿರೋದು. ಆ್ಯಂಡ್ ಮಾಮನ ನೀವು ಮುಂದೆ ವ್ಲಾಗಲ್ಲಿ ನೋಡ್ತೀರಾ. ಈ ಸೂಪರ್ ಫನ್ನಿ ಆ್ಯಂಡ್ ಎಂಟರ್ಟೈನಿಂಗ್. ಸೊ ಇಲ್ಲಿ ಟೆಂಟ್ ರೆಡಿ ಮಾಡ್ತಾಯಿದ್ರು. ಫೈನಲಿ ಆಫ್ಟರ್ 1 hour ರೆಡಿ ಆಯಿತು ಟೆಂಟು. ಸೊ ಈಗ ಲಂಚ್ ಮುಗಿಸಿ ಆಟ ಆಡೋಣ ಅಂತ ಅಂದರೆ ಕೇಳಬೇಕಾ, ಎಲ್ಲ ಲೇಡೀಸು ಕೂತ್ಕೊಂಡು ಅವರೆಕಾಯಿ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು 2 hours ಆದರೂ ಪಕ್ಕ ಮುಗಿಯಲ್ಲ ಅದು. ಸೊ ನೀವೇ ಈ ಫನ್ ಇಂಟರ್ವ್ಯೂನ ನೋಡಿ. ಬಿಟ್ಟು ಮೈಸೂರಿಗೆ ಬಂದ್ರಿ, ಮೈಸೂರಿಂದ ಬಂಗಾರಪೇಟೆಗೆ ಬಂದಿದ್ದೀರಾ, ಬಂಗಾರಪೇಟೆಯಿಂದ ಬೈರ್ಕೂರು 1 hour ಜರ್ನಿ ಮಾಡಿ ಇಲ್ಲಿ ವಿವಿಧ ಆಕ್ಟಿವಿಟಿ, ವಿವಿಧ ನೃತ್ಯಗಳು, ಸಂಗೀತ ಇದೆಲ್ಲ ಇತ್ತು ನಿಮ್ಮ ಮನಸ್ಸಲ್ಲಿ. ಆದರೆ ಇಲ್ಲಿ ಬಂದು ನೋಡಿದ್ರೆ ಬರೀ ಅವರೆಕಾಯಿ. ನಿಮ್ಗೆ ಏನು ಅನ್ಸುತ್ತೆ? ತದನಂತರ ಇದೆಲ್ಲ ಮಾಡಿಸ್ತಾರೆ ಜೀವನದಲ್ಲಿ ಯಾವತ್ತಿದ್ರು ಹೋಪ್ ಕಳ್ಕೊಳ್ಳೋದು ಹೋಪ್ ಮುಖ್ಯ. ಓಕೆನಾ? ಧನ್ಯವಾದ. ನಿಮ್ಗೆ ಅನಿಸ್ತಾ ಇದೆ ಗೀತಾ ಅವರೇ? ನಂಗೆ ಏನು ಅನಿಸ್ತಾ ಇಲ್ಲ. ಗಂಟೆ ಬಂದಿಲ್ಲ, ಆಡ್ಬೇಕು ಅನಿಸ್ತಾ ಇದೆ. ಅಲ್ಲೇ ಅವರೇ ಕಳ್ಕೊಟ್ಬಿಟ್ಟಿದ್ದಾರೆ, ಏನು ಮಾಡೋದು? ಹೌದಾ? ಅಂದ್ರೆ ನಿಮಗೆ ಬೇಸರ ಇದೆ ನಿಮ್ಮ ತಂಗಿ ಮೇಲೆ? ನಮ್ಮ ತಂಗಿ ಮೇಲೆ ಏನು ಬೇಸರ ಇಲ್ಲ, ಎಲ್ಲರೂ ಸೇರ್ಕೊಂಡು ತಿನ್ನೋದಕ್ಕೋಸ್ಕರ ಹೇಳಿದಾರಲ್ಲ, ಹಂಗಾಗಿ. ಓ ಮೈ ಗಾಡ್, ಇಂಥವ್ರು ಜೀವನದಲ್ಲಿ ಬೇಕಾಗ್ತಾರೆ. ಯಾವಾಗಲೂ ಹತ್ತದಲ್ಲಿ ಇಟ್ಕೊಳ್ಳಿ. ಮತ್ತೆ ಸಿಗ್ತೀವಿ, ಮತ್ತೆ ಅವರೇ ಕಾಯಿ ಸುಳಿತಾ ಇರ್ತಾರೆ. ಇದು ನಮ್ಮ ಮಾಮ ಕಿರಣ್ ಅಂತ. ಇವ್ರ ಪಕ್ಕ ಇದ್ರೆ ಬರೀ ನಗ್ತಿರ್ತೀವಿ, ನೀವೇ ನೋಡಿ. ಏನ್ ಅನ್ಸುತ್ತೆ? ನನಗೆ ಮದುವೆ ಆದಮೇಲೆ ಏನು ಅನಿಸ್ತಾನೆ ಇಲ್ಲ. ನಮ್ಮ ಹೆಂಗಸ್ರು ಏನು ಹೇಳಿದ್ರೆ ಅದನ್ನ ಮಾಡ್ಬೇಕನ್ಸುತ್ತೆ. ಅದು ಬಿಟ್ಟು ಇನ್ನೇನು ಅನ್ಸೋದಿಲ್ಲ. ನೀವು ಈ ತರ ಆದರ್ಶ ಗಂಡ ಆಗೋದಕ್ಕೆ ಕಾರಣ ಏನು? ಇಲ್ಲಿದಾರಲ್ವಾ ನಮ್ಮ ಭಾವನು ಅದನ್ನೇ ಕಲಿಯಕ್ಕೆ ಬಯಸ್ತಾ ಇದ್ದಾರೆ. ಆದರ್ಶ ಗಂಡ ಅಲ್ಲ, ನಾನು ಪೂರ್ಣಿಮಾ ಅವ್ರ ಗಂಡ. ನೀವು ಈ ತರ ಪಂಚ್ ಲೈನ್ಸ್ ಕಲ್ತಿದ್ಯಾದ್ರು ಯಾವಾಗ? ಅದೆಲ್ಲ ಹಳೆ ಕತೆ ಬೇಡಮ್ಮ, ಇವಾಗ ಸುಮ್ಮನೆ ಬೇಜಾರು ಬೀಳ್ತಾಳೆ ನಮ್ಮ ಹೆಂಗಸ್ರು. ಹೌದಾ? ಹೇಳ್ಬಾರ್ದು. ನೀವು ಬಿಗ್ ಬಾಸ್ಗೆ ಹೋಗ್ಬೋದಲ್ವಾ? ನಾನು ಹೋಗ್ಬೋದು, ಅವ್ರು ಕರಿಬೇಕಲ್ಲ. ಹೋಗಿಲ್ಲ. ಸೊ ಇಲ್ಲಿ ಪಿಂಕ್ ಟೀ ಶರ್ಟ್ ಹಾಕಿರೋದು ನಮ್ಮ ರೇಖಾ ಆಂಟಿ, ದಿ ಹೋಸ್ಟ್. ಸೊ ಹೈಡ್ ಅಂಡ್ ಸೀಕ್ ಆಗಿ ಸುಸ್ತಾಗಿ ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದೀವಿ. ಇವರು ಪ್ರಸನ್ನ ಕುಮಾರ್ ಅಂತ. ಈಸ್ ಆಲ್ಸೋ ಲಾಯರ್ ಬೈ ಪ್ರೊಫೆಷನ್. ರೇಖಾ ಆಂಟಿ ಇದು ಹಸ್ಬೆಂಡ್. ಇವರಿಂದನೇ ನಾವೆಲ್ಲ ಸೇರಿದ್ದು. ಸೊ ಥ್ಯಾಂಕ್ ಯು ಅಂಕಲ್. ಮಾಡಿಲ್ಲ ನಮ್ಮ ಗ್ರೂಪ್ ಅಲ್ಲಿ ಯಾವ್ದಮ್ಮ ಹಾಕಿ ಸಿಗ್ತಾ ಇದ್ಯಾ? ಮೆಜರ್ಮೆಂಟ್ ಒಂದು ಕಪ್ಪು ಏನಿಲ್ಲ, ಹಾಕಿ ಸಿಗ್ತಾ ಇಲ್ಲಿ ನನ್ನ ಕಸಿನ್ ಸಿಸ್ಟರ್ ಮತ್ತು ಅವಳ ಹಸ್ಬೆಂಡ್ ಬಾರ್ಬಿಕ್ಯೂ ಮಾಡಿಕೊಟ್ರು ನಮಗೆ. ನಮ್ಮ ಮಾಮ ರೇಗಿಸ್ದಂಗೆ ಮೆಷರ್ಮೆಂಟ್ಸ್ ಇಲ್ಲ ಏನೂ ಇಲ್ಲ. ಬಟ್ ಟ್ರಸ್ಟ್ ಮೀ ಗೈಸ್, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಏನೇನು ಆ್ಯಡ್ ಮಾಡಿದ್ವಿ ಅಂದರೆ ಮಯೋ, ತಂದೂರಿ ಮಯೋ, ಚಿಲ್ಲಿ ಸಾಸ್, ಕರ್ಡ್, ಸ್ವಲ್ಪ ಚಿಲ್ಲಿ ಪೌಡರ್ ಅಷ್ಟೇ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಖುಷಿ ಏನು ಅಂದರೆ ಎಲ್ಲ ಈ ಥರ ಒಟ್ಟಿಗೆ ನಿಂತು ಬಾರ್ಬಿಕ್ಯೂ ಅವ್ರು ಕುಕ್ ಮಾಡೋದು. ಆ್ಯಂಡ್ ವಿ ಎಂಜಾಯ್ಡ್ ಅ ಲಾಟ್.
ಡಿನ್ನರ್ಗೆ ಬಂಗಾರಪೇಟ್ ಸ್ಟೈಲ್ ಹುಸ್ಲಿ ಮಾಡಿದ್ವಿ. ಇದರ ರೆಸಿಪಿಗೆ ನಮ್ಮ ಅತ್ತೆದು ಯೂಟ್ಯೂಬ್ ಚಾನಲ್ ಚೆಕ್ಔಟ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಪ್ರಸನ್ನ ಅಂಕಲ್, ನಿಮ್ದು 2022 ಬೆಸ್ಟ್ ಮೆಮೊರಿ ಮತ್ತೆ ವರ್ಸ್ಟ್ ಮೆಮೊರಿ? ಬೆಸ್ಟ್ ಮೆಮೊರೀಸ್ ಅಂದ್ರೆ ರೇಖಾ ಆಂಟಿನ ಸಂತೋಷವಾಗಿಟ್ಟಿರೋದು. ಓ, ವರ್ಸ್ಟ್ ಮೆಮೊರೀಸ್ ಅಂದ್ರೆ ರೇಖಾ ಆಂಟಿ ಹತ್ರ ಬೈಸ್ಕೊಂಡಿರೋದು. ಎರಡು ಇಂಟಿಗೆ ಸಂಬಂಧಪಟ್ಟಿದ್ದೇನಾ? ಮಗಳ ಬಗ್ಗೆ ಒಂದು ವರ್ಸ್ಟ್ 22 ಅಲ್ಲಿ ಐ ಥಿಂಕ್ ಶಿ ಇಸ್ ಬೆಸ್ಟ್. ಆಲ್ಸೋ ಈ ವರ್ಷ ಟ್ರಿಪ್ ತುಂಬಾ ಚೆನ್ನಾಗಿ ಮಾಡಿದ್ವಿ. ಆಮೇಲೆ ವರ್ಸ್ಟ್ ಆಕ್ಚುಲಿ ವರ್ಸ್ಟ್ ಏನು ಇಲ್ಲ, ಅದೊಂದೇ ಬೆಸ್ಟ್. ಓಕೆ, ಅತ್ತೆ ನಿಮ್ದು? ನಂದು ಬೆಸ್ಟ್ ಕೊಡ್ಸ್ಬೇಕು ಅಂತ ಇಷ್ಟ ಆಯ್ತು ನನಗೆ. ಒಳ್ಳೆ ಕಾಲೇಜಿಗೆ ಸೇರಿಸಿದೆ. ಓಕೆ, ಲಾಂಗ್ ಬ್ಯಾಕ್ ಇಂದ ಕಾಯ್ತಿದ್ದೆ, ನನ್ನ ತಂಗಿ ಮದುವೆ ಆಯ್ತು. ಓ ಯಾ, ಬೆಸ್ಟ್ ಓಕೆ. ವರ್ಸ್ಟ್ ಮೆಮೊರಿ ಏನು? ಕೊರಿಯರ್ ನೆಕ್ಸ್ಟ್ ಯಾರಾದ್ರೂ ಡೋರ್ ಬೆಲ್ ಮಾಡಿ ಕೊರಿಯರ್ ಅವ್ರು ಬಂದ್ರೆ ಯಾಕೆ ಅಷ್ಟು ಆರ್ಡರ್ ಮಾಡ್ತಾರೆ? ಎಲ್ಲ ಯೂಸ್ಫುಲ್ ಅಲ್ಲ, ಎಲ್ಲ ಯೂಸ್ಲೆಸ್ ಅಂಕಲ್ ವರ್ಸ್ಟ್ ಮೆಮೊರಿ ಅಂತ? ನನಗೆ ರೆಸ್ಪೆಕ್ಟ್ ಕೊಡ್ದಿರ ಅನ್ರೆಸ್ಪೆಕ್ಟ್ ಅಲ್ಲಿ ಅವ್ರು ಮಾತಾಡ್ತಾರೆ. ಇವಾಗ ರೆಸ್ಪೆಕ್ಟ್ ಅನ್ರೆಸ್ಪೆಕ್ಟ್ ಬರೋದೇ ಇಲ್ಲ, ಡಿಸ್ರೆಸ್ಪೆಕ್ಟ್. ಅಯ್ಯೋ, ಅದೊಂದು ಮೀಮ್ ಇತ್ತು ರೀ, ಸೊ ಇಲ್ಲಿ ನಮ್ಮ ರೇಖಾ ಆಂಟಿ ಥರ ನಿಮ್ಮ ಫ್ಯಾಮಿಲಿಯಲ್ಲೂ ಗ್ರಾಮರ್ ಟೀಚರ್ ಇದ್ದಾರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಂದ್ಬಿಟ್ಟು ಫಸ್ಟು ತುಂಬ ಟ್ರಿಪ್ಸ್ ಹೋಗಿದ್ದು 2022 ಅಲ್ಲಿ. ಗೋವಾಗೆ ಹೋಗಿದ್ವಿ, ಆಮೇಲೆ ಇಂಟರ್ನ್ಯಾಷನಲ್ ಟ್ರಿಪ್ಸ್ ಆಯಿತು, ಪಾಂಡಿಚೇರಿಗೆ ಹೋಗಿದ್ವಿ. ಸೊ ಜಾಸ್ತಿ ಟ್ರಾವೆಲ್ ಮಾಡಿದ್ದು ಫ್ಯಾಮಿಲಿ ಜೊತೆ. ಅದಾದಮೇಲೆ ಇನ್ನೊಂದು ನೆಫ್ಯೂ ಬಂದಿದ್ದು. ಐ ವಾಂಟೆಡ್ ನೀಸ್ ಬಟ್ ಇಟ್ಸ್ ಓಕೆ, ನೆಫ್ಯೂ ಬಂತು. ಅದು ಬೆಸ್ಟ್ ಮೆಮೊರಿ. ಆಮೇಲೆ ಇನ್ನೊಂದೇನು ಅಂತ ಐ ವುಡ್ ಸೇ ಗುಡ್ ಕೆರಿಯರ್ ಈ ವಯಲ್ಲಿ. ಸೊ ಅದೊಂದು ಅಷ್ಟೇ. ನ್ಯೂ ಇಯರ್ಗೆ 10 ಮಿನಿಟ್ಸ್ ಇದೆ ಅಂದಾಗ ಇಲ್ಲಿ ನನ್ನ ಕಸಿನ್ ಮತ್ತೆ ನಮ್ಮ ಅಂಕಲ್ ಬಂದ್ರು. ವಿಷಯ ಏನಂದ್ರೆ ಇವ್ರದ್ದು ಮಗಳು, ಓಕೆನಾ? ಬಟ್ ಅಂಕಲ್, ನಿಮ್ಗೆ ಮುದ್ದಿನ ಮಗಳು ಯಾರು? ರೀನು ಅಂದ್ರೆ ನಾನೇ. ಸೊ ಸೊ ಸೆಲೆಬ್ರೇಷನ್ ಆದಮೇಲೆ ಇಲ್ಲಿ ನಾವು ಎಲ್ಲರ ಜೊತೆಲಿ ಸ್ಕೈ ಲ್ಯಾಂಟನ್ನು ಬಿಡ್ತಾ ಇದ್ದೀವಿ. ದಸ್ ವಾಸ್ ಬ್ಯೂಟಿಫುಲ್ ಮೊಮೆಂಟ್. ಆ್ಯಂಡ್ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸ್ಕೈ ಲ್ಯಾಂಟನ್ ಬಿಟ್ಟಿದ್ದು. ಸೊ ದಿಸ್ ವಿಲ್ ಬಿ ಮೆಮೊರಬಲ್. ಆ್ಯಂಡ್ ಅರೌಂಡ್ 3 AM ನಾವು ಸೆಲೆಬ್ರೇಷನ್ಸ್ ಎಲ್ಲ ಮುಗಿಸಿ ರೆಸ್ಟ್ ಮಾಡಿದ್ವಿ. ಆ್ಯಂಡ್ ಯು ನೋ ವಾಟ್, ಇದು ನನ್ನ ಫಸ್ಟ್ ಟೆಂಟ್ ಸ್ಟೇ ಕೂಡ ಆಗಿತ್ತು. ಸೊ ಮೆನಿ ಫಸ್ಟ್ ಥಿಂಗ್ಸ್ ಆನ್ ದ ಫಸ್ಟ್ ಡೇ ಆಫ್ 2023. ಬ್ರೇಕ್ಫಾಸ್ಟ್ ಟೈಮ್. ನಾವೆಲ್ಲ ಇಷ್ಟಪಡೋ ಗೇಮ್ಸ್ ಅಂದರೆ ಡಮ್ ಶರತ್ಸ್ ಮತ್ತು ಇದು ತುಂಬ ಎಂಜಾಯ್ ಮಾಡ್ತೀವಿ. ಪ್ಲಸ್ ಸಿಕ್ಕಾಪಟ್ಟೆ ಜಗಳನೂ ಆಡ್ತೀವಿ. ವಿನ್ನಿಂಗ್ ಮೊಮೆಂಟ್ ಕ್ಲಿಪ್ಪಿಂಗ್ ನೋಡಿ. ಈ ಸಂದರ್ಭಕ್ಕೆ ಯಾವ ಹಾಡು ನೆನಪಾಗ್ತಾ ಇದೆ? ಸೊ ಇಲ್ಲಿ ಫ್ರೆಶನ್ ಅಪ್ ಆಗಿ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಬಂದ್ವಿ.
ಆ್ಯಂಡ್ ಈಗ ಎಲ್ಲ ಲಂಚ್ ಮಾಡ್ತಾ ಇದ್ದೀವಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು. ಆ್ಯಂಡ್ ಪಟಾಕಿ ರಾತ್ರಿಗೆ ಮುಗ್ದಿಲ್ಲ, ನೆಕ್ಸ್ಟ್ ಡೇನೂ ಕಂಟಿನ್ಯೂ ಆಯಿತು. ಸೊ ಇಲ್ಲಿ ಬಂತು ದಿ ಸ್ಯಾಡ್ ಪಾರ್ಟ್, ಎಲ್ಲರೂ ಮನೆಗೆ ಹೋಗೋ ಟೈಮ್. ಆ್ಯಂಡ್ ಇಲ್ಲಿ ಬಾಯ್ ಹೇಳ್ತಾ ಇದ್ವಿ. ಬಾಯ್ ಬಾಯ್, ಥ್ಯಾಂಕ್ ಯು ಸೋ ಮಚ್ ಫಾರ್ ಹೋಸ್ಟಿಂಗ್. ಆ್ಯಂಡ್ ನಾವು ನಮ್ಮೂರು ರೀಚ್ ಆಗೋಷ್ಟೊತ್ತಿಗೆ 10 ಆಗಿತ್ತು. ಸೊ ಇಲ್ಲಿ ಡಿನ್ನರ್ಗೆ ಬಂದ್ವಿ ಫ್ರೆಂಡ್ಸ್ ಜೊತೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್ ಬಾಯ್.